ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಮತ್ತೊಂದು ಆವರ್ತಿ ದೇವರು ತಮ್ಮೆಲ್ಲರನ್ನು ಸಂಧಿಸೋದಕ್ಕೆ ಕೊಟ್ಟಿರುವಂಥ ಅವಕಾಶಕ್ಕಾಗಿ ದೇವರನ್ನು ನಾನು ಮೊದಲನೇದಾಗಿ ವಂದಿಸುತ್ತೇನೆ. ಅದಾದ ನಂತರ ನಿಮ್ಮೆಲ್ಲರನ್ನು ನಾನು ವಂದಿಸೋಳಾಗಿದ್ದೇನೆ. ಯಾಕೆಂದರೆ ದೇವರು ತನ್ನ ವಾಕ್ಯವನ್ನು ಸಾರುವುದಕ್ಕೆ ಮತ್ತೊಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾನು ನಿಮ್ಮ ಮುಂದೆ ಹೊಸ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಹೊಸ ವಿಷಯ ಅಂದರೆ ಸತ್ಯವೇದದಲ್ಲಿರಲಿಕ್ಕಿರುವಂಥ ವಾಕ್ಯಗಳನ್ನೇ ಉಪಯೋಗ ಮಾಡಿ ಸ್ವರಚಿತ ಕವನವನ್ನು ಬರೆದಿರುತ್ತೇನೆ. ಅದನ್ನು ತಮ್ಮ ಮುಂದೆ ಪ್ರಸ್ತಾಪಿಸಲಿಕ್ಕಿದ್ದೇನೆ. ಇದನ್ನು ಕೇಳಿಸಿಕೊಂಡ ನಂತರ ಅದು ಆತ್ಮೀಕ ಲಾಭ ಆಗಿದೆಯೋ ಎನ್ನುವಂಥ ಒಂದು ವಿಷಯವನ್ನು ಕುರಿತು ಕಾಮೆಂಟ್ ಮಾಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಈ ಒಂದು ಕವನದ ಶೀರ್ಷಿಕೆ ಸನಾತನ ದೇವರಾದ ಏಸು ಎಂದು. ಆದಿ ಅನಾದಿಯಿಂದ ಇದ್ದ ದೇವರು ಏಸು, ಭೂಮಿಗೆ ಅಸ್ತಿವಾರವನ್ನು ಹಾಕಿದ ಇಂಜಿನಿಯರ್ ಏಸು, ಭೂಮಿಯನ್ನು ಕ್ರಮಪಡಿಸಿ ಅದರಲ್ಲಿರುವುದೆಲ್ಲವನ್ನೂ ಸೃಷ್ಟಿಸಿದ ಏಸು, ಆಕಾಶವನ್ನು ಅದರಲ್ಲಿರುವುದೆಲ್ಲವನ್ನೂ ಉಂಟು ಮಾಡಿದ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಆದಿ ಅನಾದಿಯಿಂದ ಇದ್ದ ಬೆಳಕು ಏಸು, ಬೆಳಕಾಗಿ ಲೋಕಕ್ಕೆ ಬಂದವನು ಏಸು, ಕತ್ತಲೆಯಲ್ಲಿ ಸಂಚರಿಸಿದ ಜನರಿಗೆ ಬೆಳಕನ್ನು ಕೊಟ್ಟವನು ಏಸು, ಕಾರ್ಗತ್ತಲ್ಲಾದ ದೇಶದವರಿಗೆ ಪ್ರಕಾಶಿಸಿ ಹೊಳೆದವನು ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಆದಿ ಅನಾದಿಯಿಂದ ಇದ್ದ ವಾಕ್ಯವು ಏಸು, ನರಾವತಾರ ಎತ್ತಿ ಬಂದವನು ಏಸು, ಭಕ್ತರ ಜೊತೆಯಲ್ಲಿ ಇದ್ದ ವಾಕ್ಯವೆಂಬ ಏಸು, ಜೀವವಾಕ್ಯದಲ್ಲಿ ನಿತ್ಯ ಜೀವವಾದ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಆಕಾಶವನ್ನು ಅದರ ಕಾಯಗಳನ್ನು ಗ್ರಹಗಳನ್ನು ಸೃಷ್ಟಿಸಿದ ವಿಜ್ಞಾನಿ ಏಸು, ಸೂರ್ಯ ಚಂದ್ರ ನಕ್ಷತ್ರ ಮಳೆಬಿಲ್ಲು ಮಾಡಿದ ಜ್ಞಾನಿ ಏಸು, ಆಕಾಶ ತನ್ನ ಸಿಂಹಾಸನ ಮಾಡಿಕೊಂಡ ಅರಸರ ಅರಸನು ಏಸು, ಋತುಗಳನ್ನು ಸಂವತ್ಸರಗಳನ್ನು ಮಾಡಿ ಸಮಯಕ್ಕೆ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಆಜ್ಞಾಪಿಸಿದ ಸರ್ವಾಧಿಕಾರಿ ಸರ್ವಜ್ಞಾನಿ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಭೂಮಿಯು ಅದರಲ್ಲಿರುವುದೆಲ್ಲವನ್ನೂ ಸೃಷ್ಟಿಸಿದ ಸೃಷ್ಟಿಕರ್ತನು ಏಸು, ಭೋರ್ಗರೆಯುವ ಸಮುದ್ರವನ್ನು ಜಲಚರಗಳನ್ನು ಉಂಟು ಮಾಡಿದವನು ಏಸು, ಘರ್ಜಿಸುವ ಸಿಂಹವನ್ನು ಕಾಡು ಪ್ರಾಣಿಗಳನ್ನು ಪಕ್ಷಿಗಳನ್ನು ಜೀವ ನೀಡಿ ಹೊತ್ತಿಗೆ ಆಹಾರ ಕೊಟ್ಟು ಪೋಷಿಸಿದ ಪೋಷಕ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಲೆಬನೋನಿನ ದೇವದಾರು ವೃಕ್ಷಗಳನ್ನು ಹೂ ಮರ ಬಳ್ಳಿಗಳನ್ನು ಸುಂದರ ವನವನ್ನು ಶೋಭಿಸುವಂತೆ ಮಾಡಿದ ತೋಟಗಾರನು ಏಸು, ಮಾನವರಲ್ಲಿ ನೆಲೆಗೊಳ್ಳುವ ದ್ರಾಕ್ಷಿ ಬಳ್ಳಿಯಾದ ಏಸು, ಫಲ ಕೊಡದಾಗ ಶುದ್ಧೀಕರಣ ಮಾಡುವ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಪರ್ವತ ಶಿಖರಗಳನ್ನು ಗುಡ್ಡ ಬೆಟ್ಟಗಳನ್ನು ಕಾಡುಗಳನ್ನು ಅರಣ್ಯಗಳನ್ನು ತಗ್ಗು ದಿಣ್ಣೆಗಳನ್ನು ನದಿ ನದನಗಳನ್ನು ಸರೋವರ ಸಾಗರ ಸಮುದ್ರಗಳನ್ನು ಕಲ್ಲು ಬಂಡೆಗಳನ್ನು ಗುಹೆಗಳನ್ನು ಕಣಿವೆಗಳನ್ನು ಜಲ ಸಂಪನ್ಮೂಲಗಳನ್ನು ಭೂ ಸಂಪನ್ಮೂಲಗಳನ್ನು ಪಂಚಭೂತಗಳನ್ನು ಮರುಭೂಮಿ ಸಮತಲ ಭೂಮಿಯನ್ನು ಯಾರ ಜ್ಞಾನಕ್ಕೂ ನಿಲುಕದಂತೆ ಯಾರ ಬುದ್ಧಿಗೂ ಸಿಲುಕದಂತೆ ಮಾಡಿದ ಮಹಾಮಹಿಮನಾದ ಏಸು, ಸನಾತನ ದೇವರಾದ ಏಸು, ಸನಾತನ ದೇವರಾದ ಏಸು. ಜನ್ಮದ ಆರಂಭವೂ ಆಯುಷ್ಯದ ಅಂತ್ಯವೂ ಇಲ್ಲದವನು ಏಸು, ದೇವರ ಮಗನಿಗೆ ಸಮಾನ ಮಾಡಲ್ಪಟ್ಟವನು ಏಸು, ತಂದೆಯೂ ತಾಯಿಯೂ ವಂಶಾವಳಿಯೂ ಇಲ್ಲದವನು ಏಸು,
ದೇವರ ವಾಕ್ಯವನ್ನು ಕೇಳಿ ಅದರಂತೆ ನಡೆಯುವವನೇ ನನಗೆ ತಾಯಿಯೂ ಸಹೋದರರು ಎಂದು ಹೇಳಿದವನೇ ಯೇಸು. ನಿರಂತರ ಮೆಲ್ಕಿಜೆದೇಕನ ತರಹದ ಮಹಾಯಾಜಕನಾದ ಯೇಸು, ಸನಾತನ ದೇವರಾದ ಯೇಸು, ಸನಾತನ ದೇವರಾದ ಯೇಸು. ಮಾರ್ಗವೂ ಸತ್ಯವೂ ಜೀವವೂ ಯೇಸು, ಆದಿಯೂ ಮಧ್ಯಸ್ಥನೂ ಅಂತ್ಯವೂ ಆದ ಯೇಸು, ವರ್ತಮಾನ ಭೂತ ಭವಿಷ್ಯತ್ಗಳಲ್ಲಿರುವಂಥ ಯೇಸು, ಅಲ್ಫವೂ ಒಮೇಘವೂ ಆದಂಥ ಯೇಸು, ಸನಾತನ ದೇವರಾದ ಯೇಸು, ಸನಾತನ ದೇವರಾದ ಯೇಸು. ಅದ್ಭುತ ಸ್ವರೂಪನೂ ಆಲೋಚನಕರ್ತನೂ ಪರಾಕ್ರಮಿಯಾದ ದೇವರು ಆದ ಯೇಸು, ಅದ್ಭುತ ಸ್ವರೂಪನೂ ಆಲೋಚನಕರ್ತನೂ ಯೇಸು, ಪರಾಕ್ರಮಿಯಾದ ದೇವರು ನಿತ್ಯನಾದ ತಂದೆಯೂ ಯೇಸು, ಸಮಾಧಾನ ಪ್ರಭುವು ಆಡಳಿತಗಾರನೂ ಯೇಸು, ಪ್ರೀತಿಪೂರ್ಣನೂ ದಯಾಸಾಗರನೂ ಯೇಸು, ಸನಾತನ ದೇವರಾದ ಯೇಸು, ಸನಾತನ ದೇವರಾದ ಯೇಸು. ತಗ್ಗಿನ ತಾವರೆಯು ಕೋರಂಟೆಯ ಹೂಗೊಂಚಲೂ ಯೇಸು, ಬಿಳುಪು ಕೆಂಪು ಬಣ್ಣವುಳ್ಳವನೂ ಯೇಸು, 10,000 ಜನರಲ್ಲಿ ಧ್ವಜಪ್ರಾಯನೂ ಯೇಸು, ದೇವದಾರುಗಳಷ್ಟು ರಮಣೀಯ ಗಾಂಭೀರ್ಯನು ಯೇಸು, ಸನಾತನ ದೇವರು ಯೇಸು, ಸನಾತನ ದೇವರು ಯೇಸು. ಆದಿ ಅನಾದಿಯಿಂದ ಇದ್ದ ದೇವರು ಯೇಸು, ಲೋಕದ ಎಲ್ಲ ಕುಲ ಭಾಷೆ ಪ್ರಜೆ ಜನಾಂಗಗಳಿಗೆ ತನ್ನ ಪ್ರಾಣವನ್ನು ಬಲಿದಾನ ಮಾಡಿದ ಯೇಸು, ದೇವರ ಇಷ್ಟದಂತೆ ತನ್ನನ್ನು ದೇವರ ಕೈಗೆ ಒಪ್ಪಿಸಿದ ತ್ಯಾಗಮಯಿ ಯೇಸು, ಸನಾತನ ದೇವರಾದ ಯೇಸು, ಸನಾತನ ದೇವರಾದ ಯೇಸು. ನನ್ನ ಪ್ರಾಣವನ್ನು ನನ್ನಿಂದ ಯಾರೂ ತೆಗೆಯರು ಎಂದವನು ಯೇಸು, ತನ್ನ ಪ್ರಾಣವನ್ನು ತನ್ನಷ್ಟಕ್ಕೆ ತಾನೇ ಕೊಡುವ ಅಧಿಕಾರ ಹೊಂದಿದವನು ಯೇಸು, ತನ್ನ ಪ್ರಾಣವನ್ನು ತನ್ನಷ್ಟಕ್ಕೆ ತಾನೇ ಹಿಂಪಡೆಯುವ ಅಧಿಕಾರಿ ಯೇಸು, ಈ ಅಪ್ಪಣೆಯನ್ನು ತಾನು ತನ್ನ ತಂದೆಯಿಂದ ಹೊಂದಿದವನು ಯೇಸು, ದೇವರ ಚಿತ್ತವನ್ನು ನೆರವೇರಿಸಿ ಮೃತ್ಯುಂಜಯನಾದ ಯೇಸು, ಸನಾತನ ದೇವರಾದ ಯೇಸು, ಸನಾತನ ದೇವರಾದ ಯೇಸು. ಕರ್ತನು ಈ ವಾಕ್ಯವನ್ನು ಆಶೀರ್ವದಿಸಲಿ, ಈ ಕವನವನ್ನು ಆಶೀರ್ವದಿಸಲಿ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಆಮೇನ್.